ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಅಮ್ಮನ ಟಿಪ್ಸ್ ಚಾನಲ್ಗೆ ಸ್ವಾಗತ. ಇಂದು ನಾವು ಕೆಮ್ಮು ಹಾಗೂ ಕಫಗೆ ಕೊಡಬಹುದಾದ ಮನೆ ಮದ್ದು ಬಗ್ಗೆ ತಿಳಿಯೋಣ. ದೊಡ್ಡಪತ್ರೆ ಎಲೆ, ವಿಳೆದೆಲೆ, ತುಳಸಿ ಈ 3 ಎಲೆಗಳನ್ನು ನಾವು ಒಂದು ಪ್ಯಾನಿನಲ್ಲಿ ಲೈಟಾಗಿ ಫ್ರೈ ಮಾಡಿಕೊಳ್ಳಬೇಕು. ಫ್ರೈ ಆದ ನಂತರ ಅದನ್ನು ಹಿಂಡಿ ರಸವನ್ನು ತೆಗೆಯಬೇಕು. ಆ ರಸಕ್ಕೆ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ಕೆಮ್ಮು ಅಥವಾ ಕಫ ಕಟ್ಟಿದ ಮಗುವಿಗೆ ಕೊಡಬಹುದು. ಇದರಿಂದ ಹಾಗೂ ಕೆಮ್ಮು ಬೇಗ ವಾಸಿಯಾಗುತ್ತದೆ. ತುಳಸಿಯಲ್ಲಿ ಹೆಚ್ಚು ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ಸ್ ಹಾಗೂ ಐರನ್ ಇರುತ್ತದೆ. ಇದರಿಂದ ಬಹಳ ಉಪಯೋಗ. ಹಾಗೆ ವಿಳೆದೆಲೆ, ದೊಡ್ಡಪತ್ರೆಯಿಂದ ನಮ್ಮ ಇಮ್ಯುನಿಟಿ ಶರೀರದಲ್ಲಿ ಹೆಚ್ಚು ಮಾಡುತ್ತದೆ. ಈ ಔಷಧಿಯನ್ನು ದೊಡ್ಡವರಿಗೂ ಕೊಡಬಹುದು ಹಾಗೂ 7 ರಿಂದ 8 ತಿಂಗಳು ಮೇಲ್ಪಟ್ಟ ಮಗುವಿಗೂ ಕೊಡಬಹುದು. ಆಯುರ್ವೇದಗಳಲ್ಲಿ ವಿಳೆದೆಲೆ, ತುಳಸಿ, ದೊಡ್ಡಪತ್ರೆ ಎಲೆಗಳಿಗೆ ಬಹಳ ಪ್ರಾಮುಖ್ಯತೆ ಇದೆ ಹಾಗೂ ಜೇನುತುಪ್ಪಗೂ ಕೂಡ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.